ನಮ್ಮ ತುಳುನಾಡಿನಲ್ಲಿ ವಿಭಿನ್ನ ರೀತಿಯ ಸವಿಯಾದ ಆಹಾರ ಪದ್ಧತಿಗಳಿವೆ. ಅದರಲ್ಲಿ ಕೋರಿ ರೊಟ್ಟಿಗೆ ವಿಶೇಷವಾದ ಸ್ಥಾನಮಾನವಿದೆ. ಇವತ್ತು ನಾವು ಉಡುಪಿಯಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿರುವ ಒಂದು ಕುಟುಂಬ ನಡೆಸುವ ಕಸುಬನ್ನು ನೋಡಲು ಭೇಟಿ ಮಾಡುತ್ತಿದ್ದೇವೆ. ಈ ಸರಳ ಕುಟುಂಬ ಸುಮಾರು 8 ವರ್ಷಗಳಿಂದ ಕೋರಿ ರೊಟ್ಟಿಯನ್ನು ಉತ್ಪಾದಿಸಿ ನಮ್ಮ ಕರಾವಳಿ ಪ್ರದೇಶದಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಕೋರಿ ರೊಟ್ಟಿ ನನಗೆ ತುಂಬ ಇಷ್ಟ, ನಿಮಗೂ ಅದು ಇಷ್ಟವಾದುದೆಂದು ಭಾವಿಸುತ್ತೇನೆ. ಇದು ನಮ್ಮ ಇವತ್ತಿನ ಕೋರಿ ರೊಟ್ಟಿ ಸ್ಟೋರಿ. ನಾನು ನಿಮ್ಮ ಸುದೀಪ್. ನಮ್ಮ ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾವು ಉಡುಪಿ ಕೊಡಂಗಲ ಬಳಿ ಇರುವ ಶ್ರೀ ವಿಷ್ಣು ಅಕ್ಕಿ ರೊಟ್ಟಿ ತಯಾರಿಸುವ ಮನೆಗೆ ಭೇಟಿ ಕೊಟ್ಟೆವು. ಇದರ ಮಾಲಕರು ಶ್ರೀ ಪ್ರವೀಣ್ ಪೂಜಾರಿಯವರು. ಇವರನ್ನು ನೋಡುವಾಗಲೇ ಗೊತ್ತಾಗುತ್ತೆ ಇವರು ಸರಳ ಮತ್ತು ಹಾರ್ಡ್ ವರ್ಕಿಂಗ್ ವ್ಯಕ್ತಿ ಎಂದು. ಇವರ ಇಡೀ ಕುಟುಂಬ ನಮ್ಮನ್ನು ಹೃದಯಪೂರ್ವಕವಾಗಿ ಬರಮಾಡಿ ಮತ್ತು ತಮ್ಮ ರೊಟ್ಟಿ ಉತ್ಪಾದಿಸುವ ವಿಧಾನವನ್ನು ತಿಳಿಸಿಕೊಟ್ಟರು. 8 ವರ್ಷಗಳ ಹಿಂದೆ ಈ ಉದ್ಯಮವನ್ನು ಪ್ರಾರಂಭಿಸಿದರು. ಇವರು ಮೂಲತಃ ಒಬ್ಬ ಆಟೋ ಚಾಲಕರು. ಆಟೋ ಚಾಲನೆಯ ಜೊತೆ ಜೊತೆಗೆ ಈ ಕೋರಿ ರೊಟ್ಟಿಯ ಉದ್ಯಮವನ್ನು ನಡೆಸುತ್ತಿದ್ದಾರೆ. ಇವರ ಈ ಉದ್ಯಮಕ್ಕೆ ಬೆನ್ನೆಲುಬಾಗಿ ನಿಂತವರೇ ಇವರ ಈ ಕುಟುಂಬ. ಇವರು ಈ ಕೋರಿ ರೊಟ್ಟಿಯನ್ನು 1/2 ಕೆಜಿಯ ಪ್ಯಾಕೆಟ್ಗಳನ್ನಾಗಿ ಮಾಡಿ ಉಡುಪಿಯ ವಿವಿಧ ಶಾಪ್ಗಳಿಗೆ ಮಾರಾಟ ಮಾಡುತ್ತಾರೆ. ದುಬೈ, ಮುಂಬೈ, ಗುಜರಾತ್, ಬೆಂಗಳೂರು, ಹೀಗೆ ಬೇರೆ ಬೇರೆ ದೇಶ ವಿದೇಶದಲ್ಲಿರುವ ನಮ್ಮ ತುಳುನಾಡಿನ ಜನರು ಇವರ ಬಳಿ ಕೋರಿ ರೊಟ್ಟಿಯನ್ನು ಖರೀದಿಸಿ ತಾವಿರುವ ಜಾಗಕ್ಕೆ ಕೊಂಡೊಯ್ಯುತ್ತಾರೆ. ಈ ಕೋರಿ ರೊಟ್ಟಿಯ ವಿಶೇಷತೆ ಅಂದರೆ ಇದು ಪ್ಯೂರ್ಲಿ ಹೋಮ್ಮೇಡ್ ಮತ್ತು ಯಾವುದೇ ರಾಸಾಯನಿಕ ಪದಾರ್ಥಗಳನ್ನು ಬಳಸದೆ ಕೇವಲ ಅಕ್ಕಿ, ಉದ್ದಿನಬೇಳೆ ಮತ್ತು ಜೀರಿಗೆಯನ್ನು ಬಳಸಿ ಕಟ್ಟಿಗೆಯ ಒಲೆಯಲ್ಲಿ ತಯಾರಿಸುತ್ತಾರೆ. ಅದಾಗಲೇ ತಯಾರಿಸಿದ ಬಿಸಿ ಬಿಸಿ ಕೋರಿ ರೊಟ್ಟಿಯನ್ನು ಸವಿಯಲು ನಮಗೆ ನೀಡಿದರು. ಅದು ನಿಜವಾಗಲೂ ತುಂಬ ರುಚಿಯಾಗಿತ್ತು. ಒಂದು ವೇಳೆ ನಿಮಗೂ ಈ ಫ್ರೆಶ್ ಕೋರಿ ರೊಟ್ಟಿಯನ್ನು ತಿನ್ನಲು ಇಷ್ಟವಿದೆಯೇ? ಹಾಗಾದರೆ ನಮ್ಮ ಈ ಸ್ಕ್ರೀನ್ನಲ್ಲಿರುವ ಫೋನ್ ನಂಬರ್ಗೆ ಸಂಪರ್ಕಿಸಿ. ಬನ್ನಿ, ಈ ಕೋರಿ ರೊಟ್ಟಿ ಉದ್ಯಮಕ್ಕೆ ನಾವು ಪ್ರೋತ್ಸಾಹಿಸೋಣ, ಅವರನ್ನು ಇನ್ನಷ್ಟು ಬೆಳೆಸೋಣ. ಇದು ನಮ್ಮೂರಿನ ಕತೆ. ಮತ್ತಷ್ಟು ಇನ್ಸ್ಪೈರಿಂಗ್ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇವೆ. ಅಲ್ಲಿವರೆಗೆ ಸ್ಟೇ ಟ್ಯೂನ್. ಜೈ ಹಿಂದ್.